ಮುಗ್ವಾರ್ತೆಗೆ ಸ್ವಾಗತ. ನಾನು ರಮ್ಯಾ. ಶಿಡ್ಲಘಟ್ಟ ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್ ಪಿ ನೇತೃತ್ವದಲ್ಲಿ ಸಾರ್ವಜನಿಕರ ಕುಂದುಕೊರತೆಗಳ ಸಭೆ ಆಯೋಜಿಸಲಾಗಿತ್ತು. ಕುಂದುಕೊರತೆಗಳ ಸಭೆ ಕುರಿತು ಮಾತನಾಡಿದ ಲೋಕಾಯುಕ್ತ ಡಿವೈಎಸ್ಪಿ ವೀರೇಂದ್ರ ಕುಮಾರ್, ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕ ಕೆಲಸಗಳನ್ನು ನಿರ್ವಹಿಸಲು ಲಂಚಕ್ಕೆ ಬೇಡಿಕೆ, ಅಕ್ರಮ ಆಸ್ತಿ ಗಳಿಕೆ, ಸರ್ಕಾರಿ ಹಣ ದುರುಪಯೋಗ, ಕಳಪೆ ಕಾಮಗಾರಿ, ಅರ್ಜಿಗಳು ವಿಲೇವಾರಿ ಮಾಡುವಲ್ಲಿ ವಿಳಂಬ ಸೇರಿದಂತೆ ಭ್ರಷ್ಟಾಚಾರದ ದೂರುಗಳಿದ್ದಲ್ಲಿ ಲೋಕಾಯುಕ್ತರಿಗೆ ದೂರು ಸಲ್ಲಿಸಿ ಎಂದು ತಿಳಿಸಿದರು. ಅಲ್ಲಿ ಭ್ರಷ್ಟಾಚಾರ ಇದೆ, ಇಲ್ಲಿ ಭ್ರಷ್ಟಾಚಾರ ಇದೆ, ಬಟ್ ಬಾಯಿ ಮಾತಲ್ಲಿ ಹೇಳಿದ್ರೆ ಆಗಲ್ಲ. ದಾಖಲಾತಿ, ಕನಿಷ್ಠ ದಾಖಲಾತಿ ಬೇಕು. ನೀವು ಕನಿಷ್ಠ ದಾಖಲಾತಿಗಳನ್ನು ಪಡೆದು ನಮ್ಮ ಕಚೇರಿಗೆ ಬಂದ್ರೆ, ಚಿಕ್ಕಬಳ್ಳಾಪುರದಲ್ಲಿ ವಾಪಸ್ ಒಂದು ಕಚೇರಿ ಇದೆ, ಕಚೇರಿ ಬಂದ್ರೆ ನಾವು ಖಂಡಿತ ಅದ್ರ ಬಗ್ಗೆ ಆಕ್ಷನ್ ಮಾಡೋ. ಸೊ ಈ ನಿಟ್ಟಿನಲ್ಲಿ ನಮ್ಮ ಉದ್ದೇಶ ಸಫಲ ಆಗಬೇಕು ಅಂದ್ರೆ ಅಥವಾ ಸರ್ಕಾರದ ಯೋಜನೆಗಳು ಸಮರ್ಥವಾಗಿ ಜಾರಿ ಆಗಬೇಕು ಅಂದ್ರೆ ಸರ್ಕಾರದ ಧ್ಯೇಯ ಉದ್ದೇಶಗಳು ಈಡೇರಬೇಕು ಅಂದ್ರೆ ಅಧಿಕಾರಿಗಳ ಜವಾಬ್ದಾರಿ ಎಷ್ಟಿದೆಯೋ ಸಾರ್ವಜನಿಕರ ಸಹಭಾಗಿತ್ವ ಮತ್ತೆ ನಿಮ್ಮ ಒಂದು ಅರಿವು ಅಷ್ಟೇ ಮುಖ್ಯ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನೀವೆಲ್ಲ ಸಹಕಾರ ಮಾಡಬೇಕು. ಏನು ಸರ್ಕಾರದ ನೀತಿಗಳಿದ್ದಾವೆ, ಏನು ಕಲ್ಯಾಣ ಯೋಜನೆಗಳಿದ್ದಾವೆ ಸಮರ್ಪಕವಾಗಿ ಜಾರಿಗೊಳಿಸಲಿಕ್ಕೆ ಸಾರ್ವಜನಿಕರು ಮತ್ತು ಸ್ವತಃ ಅಧಿಕಾರಿಗಳು ಸಹ ಸಹಕರಿಸಬೇಕು. ಆನೂರು ಪಂಚಾಯಿತಿಯಲ್ಲಿ ಮನೆಯ ಕಂದಾಯವೆಂದು ಬೋಧಗೂರು ಮುನಿ ನಾರಾಯಣಪ್ಪ ಎಂಬುವರಿಂದ 10,000 ರೂಪಾಯಿಗಳು ಹಣ ಪಡೆದುಕೊಂಡು 5,000ಕ್ಕೆ ರಶೀದಿ ಕೊಟ್ಟಿದ್ದಾರೆಂದು ಲೋಕಾಯುಕ್ತರ ಮುಂದೆ ದೂರು ಸಲ್ಲಿಸಲಾಯಿತು. ಕುಂದುಕೊರತೆಗಳ ಸಭೆಯಲ್ಲಿ ಸಾರ್ವಜನಿಕರಿಂದ 14 ಅರ್ಜಿಗಳು ಸಲ್ಲಿಕೆಯಾದವು. ಇನ್ನು ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಬಿಎನ್ ಸ್ವಾಮಿ, ಇಒ ಮುನಿರಾಜು, ಲೋಕಾಯುಕ್ತ ಇನ್ಸ್ಪೆಕ್ಟರ್ ಮೋಹನ್, ಸಿಬ್ಬಂದಿಗಳಾದ ರಮೇಶ್ ಹಾಗೂ ಇತರರು ಹಾಜರಿದ್ದರು. ಕೋಟಹಳ್ಳಿ ಅನಿಲ್ ಕುಮಾರ್, ಅಮೋಕ್ ಟಿವಿ, ಶಿಡ್ಲಘಟ್ಟ. ರಸ್ತೆ ವಿಚಾರವಾಗಿ ಚಿಂತಾಮಣಿ ತಾಲೂಕಿನ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿನ ವಕೀಲ ಹಾಗೂ ಗ್ರಾಮಸ್ಥರ ನಡುವೆ ಗಲಾಟೆ ನಡೆದಿದ್ದು, ವಕೀಲರ ಮೇಲಿನ ಹಲ್ಲೆ ಖಂಡಿಸಿ ವಕೀಲರ ಸಂಘದಿಂದ ಪ್ರತಿಭಟನೆ ನಡೆಸಲಾಯಿತು. ಜನಸಾಮಾನ್ಯರಿಗೆ ಅನ್ಯಾಯ ಆದರೆ ನ್ಯಾಯಕ್ಕಾಗಿ ವಕೀಲರ ಬಳಿ ಹೋಗೋದು ಸರ್ವೇ ಸಾಮಾನ್ಯ. ಆದರೆ ನ್ಯಾಯ ಕೊಡಿಸೋ ವಕೀಲರಿಗೆ ನ್ಯಾಯಕ್ಕಾಗಿ ಪೊಲೀಸ್ ಠಾಣೆ ಎದುರು ಪ್ರತಿಭಟನೆ ನಡೆಸಿದ ಅಪರೂಪದ ಘಟನೆ ನಡೆದಿದೆ. ಪೊಲೀಸರ ಎದುರೇ ವಕೀಲ ಹಾಗೂ ಗ್ರಾಮಸ್ಥರ ನಡುವೆ ನಡೆಯುತ್ತಿರುವ ಮಾರಾಮಾರಿಯಲ್ಲಿ ಗಂಭೀರವಾಗಿ ಗಾಯಗೊಂಡಿರುವ ವಕೀಲ, ಗ್ರಾಮದಲ್ಲಿ ಕೆಲ ಕಾಲ ಏರ್ಪಟ್ಟಿದ್ದ ಉದ್ವಿಗ್ನ ವಾತಾವರಣ, ವಕೀಲರ ಮೇಲೆ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸುವಂತೆ ಪೊಲೀಸ್ ಠಾಣೆ ಮುಂದೆ ಪ್ರತಿಭಟನೆ ಮಾಡುತ್ತಿರುವ ವಕೀಲರ ಸಂಘ, ಈ ದೃಶ್ಯಗಳು ಕಂಡುಬಂದಿದ್ದು ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ತಾಲೂಕಿನ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ. ನಿನ್ನೆ ಆಗಿರ್ತಕ್ಕಂಥ ಏನು ವಕೀಲರಾಗಿರ್ತಕ್ಕಂಥ ಭಾಸ್ಕರ್ ರೆಡ್ಡಿ ಅವ್ರ ಮೇಲೆ ದೌರ್ಜನ್ಯ ಆಗಿರೋದು ತುಂಬ ಖಂಡನೀಯವಾದಂಥ ವಿಷಯ ಆಗಿರ್ತಕ್ಕಂಥದ್ದು. ಈಗ ಇಲ್ಲಿ ಸರ್ವೆ ನಂಬರ್ ಇಲ್ಲಿರ್ತಕ್ಕಂಥ ನಮ್ಮ ವಕೀಲರಾಗಿರ್ತಕ್ಕಂಥ ಭಾಸ್ಕರ್ ರೆಡ್ಡಿ ಅವ್ರಿಗೆ ಸಂಬಂಧಪಟ್ಟ ಸರ್ವೆ ನಂಬರಲ್ಲಿ ರಸ್ತೆ ಆಗಿರೋದು ಆ ರಸ್ತೆ ಸರಿಯಲ್ಲ, ಅದನ್ನು ಕಾಂಪ್ರಮೈಸ್ ಮಾಡಿಕೊಂಡು ಅವರೇ ಕೂಡ ನಮ್ಮ ಜಾಗದಲ್ಲಿ ಒಂದು ಕೊನೆಯ ಭಾಗದಲ್ಲಿ ಏನು ರಸ್ತೆಗೆ ಒಂದು ಅವಕಾಶ ಮಾಡಿಕೊಡ್ತೀನಿ, ನಮ್ಮ ಸರ್ವೆ ನಂಬರ್ ಸಂಬಂಧಪಟ್ಟ ಜಮೀನಿನ ಮಧ್ಯಭಾಗದಲ್ಲಿ ರಸ್ತೆ ಮಾಡೋದು ಅದು ತಪ್ಪು. ನಾನು ಈಗ ಆಲ್ರೆಡಿ ನಾನು ನ್ಯಾಯಾಲಯದಲ್ಲಿ ಆ ಬಗ್ಗೆ ದಾವೆಯನ್ನು ಕೂಡ ಸಲ್ಲಿಸಿರುತ್ತೇನೆ. ಅದು ದಾವೆ ಒಂದು ವೇಳೆ ಇತ್ಯರ್ಥ ಆಗಿ ನಂಗೆ ಇದಾದರೆ ನಾನು ಅದನ್ನು ಬಿಡೋದಕ್ಕೂ ಸಿದ್ಧವಾಗಿದ್ದೀನಿ. ಹಾಗಾಗಿ ಅದು ಬೇಡ, ಈಗ ಮಧ್ಯದಲ್ಲಿ ಹೋಗುವಂಥದ್ದು ಬೇಡ. ಆ ಒಂದು ಕೊನೆ ಇದರಲ್ಲಿ ಕೂಡ ಏನು ರಸ್ತೆ ಹೋಗೋದಕ್ಕೆ ನಾನು ಅವಕಾಶ ಮಾಡಿದ್ದೀನಿ ಅಂತ ಎಷ್ಟೇ ಹೇಳಿದ್ರೂ ಕೂಡ ಅದನ್ನು ಪದೇ ಪದೇ ರಾಜಕೀಯ ಒತ್ತಡದಿಂದ ಇದನ್ನು ಒಂದು ದೌರ್ಜನ್ಯಕ್ಕೆ ಗುರಿ ಮಾಡಿ ನಿನ್ನೆ ಈ ಬಗ್ಗೆ ನ್ಯಾಯ ಪಂಚಾಯಿತಿ ಮಾತಾಡೋಣ ಅಂತ ಪೊಲೀಸರ ಸಮಕ್ಷಮ ಈ ಮೀಡಿಯಾ ಸಮಕ್ಷಮ ಕೂಡ ಕರೆಸಿಬಿಟ್ಟು ಅವರು ರಸ್ತೆ ನಿರ್ಮಾಣ ಯಾಕೆ ಮಾಡಿದ್ದೀರಾ, ಈಗ ನ್ಯಾಯಾಲಯದಲ್ಲಿ ಇತ್ಯರ್ಥದಲ್ಲಿ ಇದೆಯಲ್ವಾ, ಇತ್ಯರ್ಥದಲ್ಲಿ ಇದೆಯಾ ಅಂತ ಕೇಳಿದ್ದಕ್ಕೆ ನಿನ್ನ ಹತ್ರ ಏನಿದೆ ನಿನ್ನ ದಾಖಲೆ ತಗೊಂಡು ಬನ್ನಿ ಅಂತ ಹೇಳಿದ್ದಕ್ಕೆ ನೋಡಿ ನನ್ನ ದಾಖಲೆ ಈ ಥರ ಇದೆ ಅಂತ ದಾಖಲೆ ತೋರಿಸಿದಾಗ ಆ ದಾಖಲೆಯನ್ನು ಕೂಡ ಏನು ಅರ್ಧ ಹಾಕ್ಬಿಟ್ಟು ಅವ್ರ ಮೇಲೆ ಈ ರೀತಿಯ ಒಂದು ಹಲ್ಲೆ ಮಾಡಿದ್ದಾರೆ. ಮುಖ್ಯವಾಗಿ ಇಲ್ಲಿ ಅವ್ರನ್ನ ಆ ಭಾಸ್ಕರ್ ರೆಡ್ಡಿ ಅವರ ಮೇಲೆ ವಿನಾಕಾರಣ ಕಾನೂನು ರೀತಿಯ ಏನು ದಾಖಲೆ ತೋರಿಸಿದ್ದಕ್ಕೆ ಅವ್ರ ಮೇಲೆ ಹಲ್ಲೆ ಮಾಡಿಬಿಟ್ಟು ಪೊಲೀಸರು ಸಮಕ್ಷಮ ಮೀಡಿಯಾ ಸಮಕ್ಷಮ ಹಲ್ಲೆ ಮಾಡಿರೋದನ್ನು ತುಂಬ ಏನು ಖಂಡನೀಯವಾಗಿ ನಾವು ಖಂಡಿಸ್ತಾ ಇದ್ದೀವಿ. ಅದನ್ನು ಪೊಲೀಸವರು ಏನು ಈ 307 ನಿನ್ನೆ ತಾನೇ ಅವರು ಸ್ಟೇಟ್ಮೆಂಟ್ ತಗೊಂಡು ಹೋಗಿದ್ದಾರೆ, ಆ 307 ಲಾಡ್ಜ್ ಮಾಡ್ಕೋಬೇಕು ಪೊಲೀಸವರು. ಚಿಂತಾಮಣಿಯಿಂದ ಮುರುಗಮಲ್ಲ ಹಾಗೂ ಕಡಪ ರಸ್ತೆಯ ಅಂಚಿನಲ್ಲಿರುವ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ
ಸಣ್ಣ ರಸ್ತೆಗಾಗಿ ಗ್ರಾಮದ ವಕೀಲ ಭಾಸ್ಕರ್ ರೆಡ್ಡಿ ಹಾಗೂ ಅದೇ ಗ್ರಾಮದ ಲಕ್ಷ್ಮಣ್ ರೆಡ್ಡಿ, ಸತೀಶ್ ರೆಡ್ಡಿ, ಶ್ರೀರಾಮರೆಡ್ಡಿ ನಡುವೆ ಗಲಾಟೆ ನಡೆದಿದೆ. ರಸ್ತೆ ವಿಚಾರ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲು ಮಾಡಿದ್ದಾರೆ. ಪ್ರಕರಣ ವಿಚಾರಣಾ ಹಂತದಲ್ಲಿರುವಾಗಲೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸ್ಥಳದಲ್ಲಿ ಬದುಗಳನ್ನ ನಿರ್ಮಾಣ ಮಾಡಿಕೊಳ್ಳಲು ಹೋಗಿ ಗಲಾಟೆ ಮಾಡಿಕೊಂಡಿದ್ದಾರೆ. ಈ ವೇಳೆ ಗಲಾಟೆ ತಾರಕಕ್ಕೇರಿ ಕೈ ಕೈ ಮಿಲಾಯಿಸುವ ಹಂತಕ್ಕೆ ತಲುಪಿದೆ. ಸದ್ಯ ಗಲಾಟೆಯಲ್ಲಿ ಗಾಯಗೊಂಡಿದ್ದ ವಕೀಲ ಭಾಸ್ಕರ್ ರೆಡ್ಡಿಗೆ ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗ್ತಿದೆ. ನೋಡಿ ಭಾಸ್ಕರ್ ರೆಡ್ಡಿ ಅವರು ಏನಾಗಿತ್ತು? ರೋಡ್ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪೊಲೀಸರು ಬಂದಿದ್ದರು. ಈ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮ ಊರಿನ ಶ್ರೀರಾಮ್ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ ಮತ್ತು ಸತೀಶ್ ಅವರು ನನ್ನ ಮೇಲೆ ದ್ವೇಷ ಇಟ್ಕೊಂಡು ಬಂದು ಏಕಾಏಕಿ ಬಂದು ನನ್ನನ್ನು ಕೊಲೆ ಮಾಡುವಂಥ ಉದ್ದೇಶದಿಂದ ಬಂದು ನನ್ನನ್ನು ಹೆಚ್ಚಿ ಕೆಳಗಡೆ ಆಗಿಲ್ಲ. ಅದನ್ನು ಉತ್ತಾಂದ್ರಕ್ಕೆ ಕಾಲಿಟ್ಟೆಲ್ಲ ಒಂದು ಎದೆ ಮೇಲೆ ಎಲ್ಲ ಎದೆ ಮೇಲೆ ಎಲ್ಲ ಸಾಯಿಸೋ ಉದ್ದೇಶದಿಂದ ಅವ್ರು ಈ ಥರ ಮಾಡಿದ್ದಾರೆ. ಅವರು ನನ್ನನ್ನು ಕೊಲೆ ಮಾಡಬೇಕಂತ ಬೆದರಿಕೆ ಹಾಕಿದ್ದಾರೆ. ಕಾನೂನು ಕ್ರಮ ತಗೊಳ್ಳಬೇಕು. ಇನ್ನು ವಕೀಲ ಭಾಸ್ಕರ್ ರೆಡ್ಡಿ ಮೇಲೆ ಹಲ್ಲೆ ಮಾಡಿದ್ದು ಅಲ್ಲದೆ ವಿನಾಕಾರಣ ಜಾತಿ ನಿಂದನೆ ದೂರು ದಾಖಲು ಮಾಡಿದ್ದಾರೆ. ಕೂಡಲೇ ಹಲ್ಲೆ ಮಾಡಿದ ಆರೋಪಿಗಳನ್ನು ಬಂಧಿಸುವಂತೆ ನಗರ ಠಾಣೆ ಇನ್ಸ್ಪೆಕ್ಟರ್ ರಂಗಶಾಮಯ್ಯರವರಿಗೆ ವಕೀಲರ ಸಂಘದ ಪದಾಧಿಕಾರಿಗಳು ಒತ್ತಾಯಿಸಿದರು. ವೆಂಕಟಾಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಪಾವಗಡ ತಾಲೂಕಿನ ಗುಜ್ಜನಡು ಗ್ರಾಮದ ಮೂರು ಜನ ಯುವಕರು ಮಧುಗಿರಿಯ ಮಿಡಿಗೇಶಿ ಬಳಿ ಭೀಕರ ಅಪಘಾತದಲ್ಲಿ ಮೃತಪಟ್ಟಿದ್ದು ಶಾಸಕರಾದ ಶ್ರೀ ಎಚ್ ವಿ ವೆಂಕಟೇಶ್ ಭೇಟಿ ನೀಡಿ ಕುಟುಂಬ ವರ್ಗದವರಿಗೆ ಸಾಂತ್ವನ ಹೇಳಿ ಆರ್ಥಿಕ ಸಹಾಯ ಮಾಡಿದರು. ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಿಡಿಗೇಶಿ ಬಳಿ ಘಟನೆ ನಡೆದಿದ್ದು ಸ್ಥಳದಲ್ಲಿ ಮೂವರು ಸಾವನ್ನಪ್ಪಿದ್ದಾರೆ. ಮೃತರೆಲ್ಲರೂ ಪಾವಗಡ ಮೂಲದವರು ಎನ್ನಲಾಗಿದೆ. ಮಿಡಿಗೇಶಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದ್ದು ಸುದ್ದಿ ತಿಳಿದ ಪಾವಗಡ ಶಾಸಕರಾದ ಶ್ರೀ ಎಚ್ ವಿ ವೆಂಕಟೇಶ್ ರವರು ಶವಗಾರದಲ್ಲಿಟ್ಟಿದ್ದ ಯುವಕರ ಮೃತದೇಹದ ಅಂತಿಮ ದರ್ಶನ ಪಡೆದು ಕುಟುಂಬದವರಿಗೆ ಧೈರ್ಯ ತುಂಬಿ ಅಂತಿಮ ವಿಧಿವಿಧಾನಗಳಿಗೆ ಅನುಕೂಲವಾಗಲೆಂದು ತಲಾ 10,000 ರೂಪಾಯಿಗಳ ಸಹಾಯ ಹಸ್ತ ನೀಡಿದರು. ಜಾನುವಾರುಗಳ ಸುರಕ್ಷಿತ ಆರೋಗ್ಯಕ್ಕಾಗಿ ರೈತರು ತಮ್ಮ ಜಾನುವಾರುಗಳಿಗೆ ಕಡ್ಡಾಯವಾಗಿ ಕಾಲುಬಾಯಿ ಜ್ವರ ಲಸಿಕೆ ಹಾಕಿಸಿ ರೋಗ ನಿಯಂತ್ರಣಕ್ಕೆ ಸಹಕರಿಸಬೇಕು ಎಂದು ಗೌರಿಬಿದನೂರು ತಾಲೂಕಿನ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ ತಿಳಿಸಿದರು. ಪಶುಪಾಲನಾ ಮತ್ತು ಪಶು ವೈದ್ಯಕೀಯ ಸೇವಾ ಇಲಾಖೆ ಕೋಚಿಮಲ್ ಒಕ್ಕೂಟ ಸಹಯೋಗದಲ್ಲಿ 4ನೇ ಸುತ್ತಿನ ಕಾಲುಬಾಯಿ ಜ್ವರದ ಲಸಿಕೆ ಕಾರ್ಯಕ್ರಮ ಹಾಗೂ ಪಶು ಸಂಜೀವಿನಿ ಆಂಬ್ಯುಲೆನ್ಸ್ಗೆ ಚಾಲನೆ ನೀಡಿ ಮಾತನಾಡಿದ ಗೌರಿಬಿದನೂರು ತಾಲೂಕಿನ ಶಾಸಕ ಕೆಎಚ್ ಪುಟ್ಟಸ್ವಾಮಿ ಗೌಡ, ಸರ್ಕಾರ ಜಾನುವಾರುಗಳ ಪಾಲನೆ ಕುರಿತು ನಾನಾ ಯೋಜನೆಗಳನ್ನು ಜಾರಿಗೊಳಿಸಿದೆ. ಕಳೆದ ಹಲವು ವರ್ಷಗಳಿಂದ ಜಾನುವಾರುಗಳಿಗೆ ಕಾಲುಬಾಯಿ ರೋಗ ಕಾಣಿಸಿಕೊಳ್ಳುತ್ತಿದ್ದು ಈ ರೋಗವನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲು ಪಶು ಇಲಾಖೆ ಅಧಿಕಾರಿಗಳೊಂದಿಗೆ ರೈತರು ಕೈಜೋಡಿಸಿ ತಮ್ಮ ಜಾನುವಾರುಗಳಿಗೆ ಲಸಿಕೆ ಹಾಕಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಕೋಚಿಮುಲ್ ಶಿಬಿರ ಕಚೇರಿಯ ಡಾಕ್ಟರ್ ನರೇಂದ್ರ ಬೂದಿಹಾಳ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಕಾಮಾಕ್ಷಿ ರಾಮದಾಸ್, ಉಪಾಧ್ಯಕ್ಷ ಆರ್ಎನ್ ಜಯಚಂದ್ರ ರೆಡ್ಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಿಎನ್ ಶಿವಶಂಕರ್ ರೆಡ್ಡಿ, ಪಶು ಆಸ್ಪತ್ರೆಯ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. ಆರ್ ಮಂಜುನಾಥ್, ಅಮೋಕ್ ಟಿವಿ, ಗೌರಿಬಿದನೂರು. ರಸ್ತೆ ವಿಚಾರವಾಗಿ ಗಲಾಟೆ ನಡೆದಿದ್ದು ಗಲಾಟೆಯಲ್ಲಿ ಗ್ರಾಮದ ಹಲವರು ಅದೇ ಗ್ರಾಮದ ವಕೀಲರ ಮೇಲೆ ಹಲ್ಲೆ ಮಾಡಿರುವ ಘಟನೆ ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಮುರುಗಮಲ ಕಡಪ ರಸ್ತೆಯ ಗಂಡ್ರಗಾನಹಳ್ಳಿ ಗ್ರಾಮದಲ್ಲಿ ಹಾದು ಹೋಗಿರುವ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯ ಸಂಪರ್ಕ ರಸ್ತೆಯ ವಿಚಾರವಾಗಿ ಸುಮಾರು 1.5 ವರ್ಷದಿಂದ ಗಂಡ್ರಗಾನಹಳ್ಳಿ ಗ್ರಾಮದ ನಿವಾಸಿ ವಕೀಲ ಭಾಸ್ಕರ್ ರೆಡ್ಡಿ ಹಾಗೂ ಗ್ರಾಮಸ್ಥರ ಮಧ್ಯೆ ಗಲಾಟೆ ನಡೆಯುತ್ತಾ ಬರುತ್ತಿದ್ದು ವಕೀಲ ಭಾಸ್ಕರ್ ರೆಡ್ಡಿರವರು ತಮಗೆ ಸೇರಿದ ಜಮೀನಿನಲ್ಲಿ ರಸ್ತೆ ನಿರ್ಮಾಣ ಮಾಡಿದ್ದು ರಸ್ತೆಯನ್ನ ತೆರವುಗೊಳಿಸುವಂತೆ ಒತ್ತಾಯಿಸಿ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳಿಗೆ ದೂರು ನೀಡಿ ಮನವಿ ಸಲ್ಲಿಸಿದರು. ಈ ಪ್ರಕರಣ ನ್ಯಾಯಾಲಯದಲ್ಲಿದ್ದು ಕೂಡ ವಿಚಾರಣೆ ಹಂತದಲ್ಲಿದೆ. ವಕೀಲ ಭಾಸ್ಕರ್ ರೆಡ್ಡಿರವರು ಕೆಲ ದಿನಗಳ ಹಿಂದೆ ತಮ್ಮ ಜಮೀನಿನಲ್ಲಿನ ರಸ್ತೆಯನ್ನು ಜೆಸಿಬಿ ಯಂತ್ರದ ಮೂಲಕ ಅಗೆದು ವಾಹನಗಳ ಓಡಾಟಕ್ಕೆ ತೊಂದರೆ ಮಾಡಿರುವ ಹಿನ್ನೆಲೆಯಲ್ಲಿ ರಸ್ತೆ ಸರಿಪಡಿಸಿ ಸಂಚಾರಕ್ಕೆ ಅನುವು ಮಾಡಿಕೊಡುವಂತೆ ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ಈ ರಸ್ತೆ ಚಿಂತಾಮಣಿ ತಾಲೂಕು ಕೇಸಲ್ಲಿದ್ದರು ಐಕಾಲಕ್ಕೆ ಎದ್ದಿದೆ. ಅದು ಜಮೀನು ಮೊದಲು ಇದು 6 ಇಯರ್ಸ್ ಕಂಪ್ಲೀಟ್ ಹಂಗಿದೆ. ಟಿ ಎಮ್ ಟಿ ಸಿ ರೋಡು ಇದು 1 ವರ್ಷದಿಂದ ಕೋರ್ಟಲ್ಲಿದೆ. ಅದನ್ನು ಇತ್ಯರ್ಥ ಆಗೋವರೆಗೆ ಎಲ್ಲ ಸ್ಥಿತಿಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಬಂದಿದ್ದರು. ಈಗ ರೆಡಿ ಮಾಡ್ತಾ ಇದ್ದೆ. ಸರಿ ಹೋಗಿ ಸರ್, ಈಗ ಅವರು ಬಂದು ಅದು ಸರ್ವೆ ಮಾಡಿಸ್ಬೇಕು. ಸರ್ವೆಗೆ ಆಲ್ರೆಡಿ ನಾವು ಲೆಟ್ರ್ ಬರ್ತಿದ್ದೀವಿ. ಸರ್ವೆ ಅಲ್ಲ, ನಿಮಗೆಲ್ಲ ಕೊಟ್ಟಿದ್ರಂತಲ್ಲ, ನಿಮಗೆಲ್ಲ ಕೊಟ್ಟಿದ್ರಂತೆ ಸರ್ವೆ ಮಾಡ್ತೀನಿ ನಾನು. ಅದ್ಭುತ, ನಿಮಗೆಲ್ಲ ಅರ್ಜಿ ಎಲ್ಲ ಕೊಟ್ಟಿದ್ರಲ್ಲ. ನಮಗೆ ಸರ್ವೆ ಡಿಪಾರ್ಟ್ಮೆಂಟ್ ಸರ್ವೆ ಮಾಡೋದು.
ನಿಮ್ಮ ಗಮನಕ್ಕೆ ತಂದಿದ್ರಲ್ಲ ಸರ್, ನಿಮ್ಮ ಇಲಾಖೆಗೆ ಕೊಟ್ಟಿದ್ದೆ ಅರ್ಜಿ ಅಂತ ಹೇಳ್ತಾ ಇದ್ರಲ್ಲ ಆಗ್ಲ ಅವರು ಈಗ ಏನ್ ಮಾಡ್ತಾ ಇದ್ದಾರೆ ಸರ್? ಫೈನಲ್ ಆಗಿ ಮುಂದೆ ಕೋರ್ಟ್ಗೆ ಏನಾಗುತ್ತೆ ಅಂತ ಬಂದ್ರೆ ಅದ್ರ ತಲೆ ಬಾಗ. ಇನ್ನು ಈ ಹಿನ್ನೆಲೆಯಲ್ಲಿ ಸೋಮವಾರ ಸ್ಥಳ ಪರಿಶೀಲನೆಗೆ ಕೆಂಚಾರ್ಲಹಳ್ಳಿ ಪೊಲೀಸರು ಹಾಗೂ ಲೋಕೋಪಯೋಗಿ ಇಲಾಖೆಯ ಜಿಲ್ಲಾ ಕಾರ್ಯಪಾಲಕ ಅಭಿಯಂತರ ರಾಮಕೃಷ್ಣಪ್ಪ ಹಾಗೂ ಮತ್ತಿತರರು ಆಗಮಿಸಿ ಪರಿಶೀಲನೆಯನ್ನ ನಡೆಸಿ ವಿಚಾರಣೆ ನಡೆಸುತ್ತಿದ್ದ ವೇಳೆ ಗಂಡ್ರಗಾನಹಳ್ಳಿ ಗ್ರಾಮಸ್ಥರು ಹಾಗೂ ಅದೇ ಗ್ರಾಮದ ವಕೀಲ ಭಾಸ್ಕರ್ ರೆಡ್ಡಿರವರ ನಡುವೆ ಮಾತಿಗೆ ಮಾತು ನಡೆದು ಗಲಾಟೆ ವಿಕೋಪಕ್ಕೆ ತಿರುಗಿ ಪೊಲೀಸ್ ಅಧಿಕಾರಿಗಳು ಹಾಗೂ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಸಮ್ಮುಖದಲ್ಲಿಯೇ ಬಡಿದಾಡಿಕೊಂಡ ಘಟನೆ ಕೂಡ ನಡೆಯಿತು. ಇನ್ನು ಗಲಾಟೆಯಲ್ಲಿ ಗಂಡ್ರಗಾನಹಳ್ಳಿ ಗ್ರಾಮದ ಹಲವರು ವಕೀಲ ಭಾಸ್ಕರ್ ರೆಡ್ಡಿರವರ ಮೇಲೆ ಹಲ್ಲೆ ಮಾಡಿರುವ ಕಾರಣ ಭಾಸ್ಕರ್ ರೆಡ್ಡಿ ನಿತ್ರಾಣಗೊಂಡು ಸ್ಥಳದಲ್ಲೇ ಕುಸಿದು ಬಿದ್ದಿದ್ದು ಕೂಡಲೇ ಅವರನ್ನ ಸ್ನೇಹಿತರು ಆಸ್ಪತ್ರೆಗೆ ಸಾಗಿಸಿ ಪ್ರಥಮ ಚಿಕಿತ್ಸೆ ಕೊಡಿಸಿ ಹೆಚ್ಚಿನ ಚಿಕಿತ್ಸೆಗಾಗಿ ಕೋಲಾರದ ಎಸ್ಎನ್ಆರ್ ಆಸ್ಪತ್ರೆಗೆ ರವಾನಿಸಲಾಗಿದೆ. ಉದ್ದೇಶಪೂರ್ವಕವಾಗಿ ನನ್ನ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಗಾಯಾಳು ಭಾಸ್ಕರ್ ರೆಡ್ಡಿ ಆರೋಪಿಸಿದ್ದಾರೆ. ರೋಡ್ ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಪೊಲೀಸರು ಬಂದಿದ್ದರು. ಈ ಬಗ್ಗೆ ಮಾತಾಡಬೇಕಾದ್ರೆ ನಮ್ಮೂರಿನ ಶ್ರೀರಾಮ್ ರೆಡ್ಡಿ, ಲಕ್ಷ್ಮಣ್ ರೆಡ್ಡಿ ಮತ್ತು ಸತೀಶ್ ಅವರು ನನ್ನ ಮೇಲೆ ದ್ವೇಷ ಇಟ್ಕೊಂಡು ಬಂದು ಏಕಾಏಕಿ ಬಂದು ನನ್ನನ್ನು ಕೊಲೆ ಮಾಡುವಂಥ ಉದ್ದೇಶದಿಂದ ಬಂದು ನನ್ನನ್ನು ಹೆಚ್ಚಿ ಕೆಳಗಡೆ ಆಗಿಲ್ಲ. ನನ್ನ ಉತ್ಪಾದನೆ ಕಾಲದಲ್ಲ ಒಂದು ಎದೆ ಮೇಲೆಲ್ಲ ಸಾಯಿಸೋ ಉದ್ದೇಶದಿಂದ ಅವ್ರು ಈ ಥರ ಮಾಡಿದ್ದಾರೆ. ವೆಂಕಟಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಅದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಮೋಕ್ ಟಿವಿ. ಎಂದೆಂದಿಗೂ ನಿಮ್ಮೊಂದಿಗೆ.